ನಿನ್ನೆ ಬಂದು ನೀವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಒಂದು ರಾಷ್ಟ್ರಧ್ವಜವನ್ನು ಹಾಕಿರ್ತಕ್ಕಂಥದ್ದು ತಪ್ಪು ಅನ್ನೋ ಒಂದು ನಿರ್ಧಾರಕ್ಕೆ ನೀವು ಬಂದಿದ್ದೀರ. ದೇಶ ಸ್ವತಂತ್ರ ಬಂದ ಇಲ್ಲಿವರೆಗೆ ಯಾವುದೇ ಹಳ್ಳಿನಲ್ಲಿ, ಯಾವುದೇ ಮೂಲೆಯಲ್ಲಿ, ಯಾವುದೇ ಒಬ್ಬ ಗ್ರಾಮದ ಸಾಮಾನ್ಯ ವ್ಯಕ್ತಿ ರಾಷ್ಟ್ರಧ್ವಜದ ಬಗ್ಗೆ ಮಾತನಾಡಿರಲಿಲ್ಲ. ಇಲ್ಲಿವರೆಗೆ ಪ್ರಪ್ರಥಮವಾಗಿ BJPಯ ನಾಯಕರ ಜೊತೆ ಸೇರಿ ಮಾನ್ಯ ಕುಮಾರಸ್ವಾಮಿಯವರು ರಾಷ್ಟ್ರಧ್ವಜದ ವಿರುದ್ಧವಾದಂಥ ತೀರ್ಮಾನವನ್ನು ತಗೊಂಡು ನಿನ್ನೆ ನಮ್ಮ ಮಂಡ್ಯ ಜಿಲ್ಲೆಯ ಜನರ, ಯುವಕರ, ಸಾಮಾನ್ಯರ ನೆಮ್ಮದಿಯನ್ನು ಹಾಳು ಮಾಡ್ತಕ್ಕಂಥದಕ್ಕೆ ಬಂದಿದ್ದೀರಿ. ಬೇಡ ಕುಮಾರಣ್ಣ, ನಿಮಗೆ ತಾಳ್ಮೆ ಇರಲಿ. 2 ಬಾರಿ ಮುಖ್ಯಮಂತ್ರಿ ಆಗಿದ್ದ, ಒಂದಲ್ಲ ಒಂದು ಕಾರಣಕ್ಕೆ 2 ಬಾರಿ ಮುಖ್ಯಮಂತ್ರಿ ಆಗಲಿಕ್ಕೂ ಮಂಡ್ಯ ಜಿಲ್ಲೆ ಕಾರಣ. 2 ಬಾರಿ ನೀವು ಮುಖ್ಯಮಂತ್ರಿ ಆಗಲಿಕ್ಕೂ ಮಂಡ್ಯ ಜಿಲ್ಲೆ ಕಾರಣ. ಅದನ್ನು ನೀವು ಆತ್ಮಸಾಕ್ಷಿನಲ್ಲಿ ನಿಮ್ಮ ಎದೆ ಮುಟ್ಕೊಂಡು ನೋಡ್ಕೊಳ್ಳಿ. ಅದು ಯಾವ ರೀತಿ ಕಾರಣ ಅನ್ನೋದು ನಿಮಗೆ ಗೊತ್ತಿದೆ, ನಾನು ಚರ್ಚೆಗೆ ಹೋಗಲ್ಲ. ಆದರೆ ಇಂಥ ಒಂದು ಮಂಡ್ಯ ಜಿಲ್ಲೆ ಸ್ವತಂತ್ರ ಹೋರಾಟದ ಭಾಗಿಗಳು, ಬಹುಶಃ ನಮ್ಮ ಜವರಪ್ಪ ಗೌಡರು, ನಮ್ಮ ಸ್ವತಂತ್ರ ಹೋರಾಟಗಾರರಲ್ಲಿ ಇವರು ಇರಬೇಕು, ವೀರಣ್ಣಗೌಡರು ಇರಬೇಕಲ್ಲ, ವೀರಣ್ಣಗೌಡರು, ಶಂಕರೇಗೌಡರು, ಸಾವುಕಾರ್ ಚೆನ್ನೈನವರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ದವರು. ಅಂಥ ಜಿಲ್ಲೆ ಇದು. ಈ ಜಿಲ್ಲೆ ಸಂವಿಧಾನದ ವಿರುದ್ಧವಾಗಿ, ಜಿಲ್ಲೆ ಜನರ ವಿರುದ್ಧವಾಗಿ, ಜಿಲ್ಲೆ ನೆಮ್ಮದಿ ವಿರುದ್ಧವಾಗಿ, ಜಿಲ್ಲೆಯ ಅಭಿವೃದ್ಧಿ ವಿಚಾಗಿ ನೆನ್ನೆ ಯಾರೋ ಹೇಳಿದ್ದಾರೆ, CT ರವಿನವನು, ಸುಟ್ಟೋಗುತ್ತೆ ಈ ಸರ್ಕಾರ ಅಂತ. ನೀವು ಇಂಥ ಒಂದು ಸನ್ನಿವೇಶದ ವಿರುದ್ಧವಾಗಿ ನಿಂತಿರೋರು, ನೀವು ನಿಮ್ಮ ಜನತಾ ದಳ ಅದನ್ನು ಎದುರಿಸ್ಬೇಕಾಗುತ್ತೆ. ನಾನು ಶಾಪ ಕೊಡಲಿಕ್ಕೆ ನಾನೇನು ಮುನಿನೂ ಅಲ್ಲ, ದೇವರು ಅಲ್ಲ. ನಿಮ್ಮಂಗೆ ಶಾಪ ಕೊಡಲಿಕ್ಕೆ ನಾನು ಮುನಿನೂ ಅಲ್ಲ, ದೇವರು ಅಲ್ಲ. ನೀವು ಅದರ ಪ್ರತಿಫಲ ಅನುಭವಿಸ್ಬೇಕಾಗತ್ತೆ. ನಮ್ಮ ಜಿಲ್ಲೆ ಜನ ಯಾವ ಕಾರಣಕ್ಕೂ ನಿಮ್ಮನ್ನು ಸಹಿಸ್ಲಿಕ್ಕೆ ತಯಾರಿಲ್ಲ. ನೀವೇನಾದ್ರು ತಪ್ಪು ತಿಳ್ಕೊಂಡಿದ್ರೆ ಈ ಜಿಲ್ಲೆಯ ಜನರನ್ನ, ಜಿಲ್ಲೆಯ ಯುವಕರನ್ನ ಹೇಗೆ ಬೇಕಾದ್ರೂ ನಾವು ಪರಿವರ್ತನೆ ಮಾಡ್ಬೋದು ಅಂತಿದ್ದರೆ ನಿಮ್ಮವ್ರಿಗೆ ಹೇಳಿ, ನಿಮ್ಮ ಪಕ್ಷದ ಮುಖಂಡರುಗಳಿಗೆ ಹೇಳಿ. ಸ್ವಲ್ಪ ಅವರು ನಿಮ್ಮಂಗೆ ಸೋತು 5 ವರ್ಷ ಸಮಾಧಾನವಾಗಿದ್ದು ಮತ್ತೆ ಈ ಜನರ ಆಶೀರ್ವಾದ ಪಡೆದು ಬಂದಿದ್ದಾರೆ. ನೀವು ಹಂಗೆ ಸಾಧ್ಯವಾದರೆ 5 ವರ್ಷ ಗಂಭೀರವಾಗಿದ್ದು ನಂತರ ಜನರ ಆಶೀರ್ವಾದ ಪಡೀಲಿಕ್ಕೆ ಪ್ರಯತ್ನ ಮಾಡಿ ಅಂತ. ನಾವು ಫೇಲ್ ಆದರೆ, ನೀವು ಫೇಲ್ ಆದ್ರಿ, ನಮ್ಮನ್ನು ಇಲ್ಲಿ ಕೂರಿಸೋರೆ. ಜನ ಏನು ದಡ್ರೇನಲ್ಲ, ಬುದ್ಧಿವಂತರಿದ್ದಾರೆ ಮಂಡ್ಯದವರು. ನೀವು ಅನಾವಶ್ಯಕವಾದಂಥ ವಿಚಾರಗಳನ್ನ ತಗೊಂಡು ಈ ಜಿಲ್ಲೆನಲ್ಲಿ ಮುಖ್ಯಮಂತ್ರಿ ಆದಾಗ ಅಥವಾ ನಿಮ್ಮ ಶಾಸಕರು 5 ವರ್ಷ ಇದ್ದಾಗ ಈ ಜಿಲ್ಲೆ ಯಾವುದಕ್ಕೂ ಮಹತ್ವ ಕೊಡದೇ ಇದ್ದಾಗ ನಿಮ್ಮನ್ನು ಸೋಲಿಸಿ ನಮ್ಮನ್ನು ಗೆಲ್ಲಿಸಿದ್ದಾರೆ.